ಕೇಳ್ತಿದ್ದೀರ ಸುವರ್ಣ ಈ ಜನರು ಫೋನ್ ಮಾಡಿ ಬೇಗ ಬನ್ನಿ ಅಂತ ಕರೀತಾರೆ ಅಲ್ಲಿ ಹೋಗಿದ ತಕ್ಷಣ ನೀವು ಬರೋದು ಸ್ವಲ್ಪ ಲೇಟ್ ಆಯ್ತು ಅದಕ್ಕೆ ಬೇರೆವರ ಹತ್ರ ತೋರಿಸ್ಕೊಂಡ್ವಿ ಅಂತ ಹೇಳ್ತಾರೆ ಇವರು ಕರೆದ ತಕ್ಷಣ ಹೋಗಕ್ಕೆ ನಾವೇನ್ ಮನೆನಲ್ಲಿ ಐರಾವತ ಇಟ್ಕೊಂಡಿದೀವ ಇನ್ನೊಂದ ಸತಿ ಕರೀಲಿ ಬೇಕಾದ್ರೆ ಕ್ಲಿನಿಕ್ಗೆ ಬಂದು ತೋರಿಸ್ಕೊಳ್ಳಿ ಅಂತೀನಿ ಹಲೋ ಮೇಡಂ ನೀವು ಡಾಕ್ಟರ್ ಯಾಕಪ್ಪ ಡೌಟ್ ಅಲ್ಲ ನೀವು ಒಬ್ಬೊಬ್ಬರ ಮಾತಾಡ್ಕೊಂಡು ಬರೋದು ನೋಡ್ತಿದ್ರೆ ಡಾಕ್ಟರ್ ಅಂತ ಅನ್ಸಲಿಲ್ಲ ಮತ್ತೆ ಮೆಂಟಲ್ ಅಂತ ಅನ್ಸ್ತಿದೀರಾ ಏಯ್ ಯಾವನೋನು ಹತ್ರ ಬಾ ತುಕ್ಕಿಡ್ದ್ರೆ ಇಂಜೆಕ್ಷನ್ ಕೊಟ್ಬಿಡ್ತೀನಿ ಏ ಓಡಲೇ ಮೆಂಟಲ್ ಮನುಷ್ಯರಿಗಂತೂ ಕರುಣೆ ಇರಲ್ಲ ಈ ಕಲ್ಲಿಗೂ ಕರುಣೆ ಇಲ್ವಲ್ಲಪ್ಪ ಇರು ನಿನ್ನ ನೆತ್ತಿ ಮೋರ್ಲಿಗೆ ಬಿಸಾಡ್ತೀನಿ ಕುಮಾರಿ ನಾನು ಕಲ್ಲಲ್ಲ ನನ್ನನ್ನ ಬಿಸಾಕ್ಬೇಡ ಕಲ್ಲಿನ ರೂಪದಲ್ಲಿರೋ ಋಷಿಪುತ್ರಿ ಭಯ ಪಡ್ಬೇಡ ನಾನು ನಿನ್ಗೆ ಏನು ಮಾಡಲ್ಲ ನಿನ್ ಕೈಯಲ್ಲಿರೋ ಕಲ್ಲೇ ಮಾತಾಡ್ತಾ ಇರೋದು ಕಲ್ಲು ಮಾತಾಡುತ್ತಾ ಹೌದು ಆದ್ರೆ ನಾನು ಕಲ್ಲಲ್ಲ ನಾನು ಮನುಷ್ಯಳೆ 300 ವರ್ಷಗಳ ಹಿಂದೆ ನಾನೊಬ್ಬ ಗಂಧರ್ವನನ್ನ ಪ್ರೀತಿಸಿದ್ರಿಂದ ನನ್ನ ತಂದೆ ಋಷಿಮುನಿಗಳು ಕಲ್ಲಾಗುವಂತ ಶಾಪ ಕೊಟ್ಬಿಟ್ರು ಅದಕ್ಕೆ ಕಲ್ಲಾಗ್ಬಿಟ್ಟೆ ನೀನು 300 ವರ್ಷದಿಂದ ಕಲ್ಲಾಗಿದ್ಯಾ ಮತ್ ಮನೆ ಟಾರ್ ಹಾಕೋವಾಗ ನೀನು ಇರ್ಲೇ ಇಲ್ಲ ಈಗ ಹೇಗೆ ಇಲ್ಲಿ ಬಂದಿದ್ದೆ ಅದೊಂದು ದೊಡ್ಡ ಕತೆ ಈಗ ಅದನ್ನ ಹೇಳೋದಕ್ಕೆ ಆಗೋದಿಲ್ಲ ಕಲ್ಲಾಗಿದ್ ನನ್ನನ್ನ ನೀನು ಉಳಿಸಿದ್ಯಾ ಅದಕ್ಕೆ ನಾನು ನಿನಗೆ ಚಿರಋಣಿಯಾಗಿದ್ದೀನಿ ನಾನು ಇದನ್ನೆಲ್ಲ ನಂಬಬೇಕಾ ಇಲ್ಲೇ ಯಾರೋ ನಿಂತ್ಕೊಂಡು ನನಗೆ ಆಟ ಆಡ್ತಿರೋ ಹಾಗಿದೆ ಇದು ಆಟನೂ ಅಲ್ಲ ಮಾಟನೂ ಅಲ್ಲ ಕಹಿ ಸತ್ಯ ಒಬ್ಬ ನವತರುಣಿಯ ರಕ್ತ ನನಗೆ ಸೋಕಿದ ಕೂಡಲೇ ಮಾತ್ ಬಂದು ಶಕ್ತಿ ಬರುತ್ತೆ ಹಾಗೆ ನನ್ನನ್ನ ಪರಿಶುದ್ಧವಾದ ಕಾವೇರಿ ನೀರಿನಲ್ಲಿ 3 ದಿನ ಇಟ್ಟರೆ ನಾನು ಮತ್ತೆ ಮನುಷ್ಯ ಜನ್ಮ ಪಡಿತೀನಿ ಅಂತ ನನ್ನ ತಂದೆ ಹೇಳಿದ್ದಾರೆ ಈಗ ನಿನ್ನ ರಕ್ತ ಅಂತೂ ಇದಕ್ಕೆ ತಾಕಿದೆ ಇನ್ನು ಕಾವೇರಿ ನೀರಿನಲ್ಲಿಟ್ಟು ನನಗೆ ಮರುಜನ್ಮ ಕೊಡುತ್ತಾಯಿ ನಾನು ಇದನ್ನೆಲ್ಲ ನಂಬಬೇಕನಮ್ಮ ನಂಬಲೇಬೇಕು ಬೇಕಾದ್ರೆ ನಿನ್ನ ಮನೆಗೆ ತೆಗೆದುಕೊಂಡು ಹೋಗಿ ನೀರಿನಲ್ಲಿ ನೀನು ಈ ಉಪಕಾರ ಮಾಡಿದ್ರೆ ನಿನ್ಗೆ ಯಾವ ಸಹಾಯ ಬೇಕಾದರೂ ಮಾಡ್ತೀನಿ ದಯವಿಟ್ಟು ಆಗಲ್ಲ ಅನ್ಬೇಡ ಸರಿ ಬಿಡು ಕಲ್ ಹೃದಯ ಇರೋ ಮನುಷ್ಯಕ್ಕೆ ಸಹಾಯ ಮಾಡಿ ಕೆಟ್ಟ ಹೆಸರು ತಗೊಳ್ಳೋ ಬದಲು ಕಲ್ಲಾದ್ರೂ ಒಳ್ಳೆ ಮನಸ್ಸಿರೋ ನಿನಗೆ ಸಹಾಯ ಮಾಡ್ತೀನಿ ನಿನ್ನ ಹೆಸರೇನು ಊರ್ಮಿಳ ಇದು ಕಾವೇರಿ ನೀರು ತಾನೆ ಶುದ್ಧ ಕಾವೇರಿ ನೀರು ಹಾಗಾದ್ರೆ ನನ್ನ ಪಾಪ ಎಲ್ಲ 3 ದಿನದಲ್ಲೇ ತೊಳೆದು ಹೋಗಿ ನಿನ್ ತರ ಮನುಷ್ಯಲಾಗ್ಬಿಡ್ತೀನಿ ನೀನ್ ಮನುಷ್ಯಲಾಗ್ತೀಯ ಅಂದ್ರೆ ನಂಗೆ ನಂಬಕ್ಕೆ ಆಗ್ತಿಲ್ಲ ಈ ಕಾಲದಲ್ಲೂ ಇಂಥ ಪವಾಡಗಳೆಲ್ಲ ನಡೆಯುತ್ತಾ ನೋಡ್ ನೋಡು ನಿಮ್ಗೆಲ್ಲ ಸುಳ್ಳು ಜ್ಯೋತಿಷ್ಯ ಭವಿಷ್ಯ ಹೇಳಿ ಹೆದರ್ಸೋರೇ ಬೇಕಲ್ವಾ ನಮ್ಮಂತವ್ರು ಇಷ್ಟನೇ ಆಗಲ್ಲ ಅಲ್ವಾ ಅಯ್ಯೋ ನೀ ಏನ್ ಬೇಜಾರ್ ಮಾಡ್ಕೋಬೇಡ ನಾನ್ ನಿನ್ನ ನಂಬ್ತೀನಿ ನಿನಗೇನಾದ್ರೂ ಜೀವ ಬಂದ್ರೆ ನಾನೇ ತಾನೇ ವರ್ಲ್ಡ್ ಫೇಮಸ್ ಆಗೋದು ಈಗ್ಲೂ ಏನು ಕಡಿಮೆ ಇಲ್ಲ ಇನ್ 3 ದಿನದಲ್ಲಿ ಇನ್ನೂ ಬದಲಾಗ್ತೀಯ ನಿನ್ನ ನೋಡಿದವರು ಬಾಯ್ ಮೇಲೆ ಬೆರಳಿಟ್ಕೋಬೇಕು ಹಾಗ್ ಮಾಡ್ತೀನಿ ಬೇರೆಯವ್ರ ಬೆರಳಿಟ್ಕೋತಾರೋ ಬಿಡ್ತಾರೋ ಆದ್ರೆ ನಮ್ ಬಟಾರ್ದವ್ರಂತೂ ನನ್ ಕಡೆ ಬೆರಳು ಮಾಡಿ ತೋರಿಸ್ಬಾರ್ದಷ್ಟೇ ಎಂತದ ಪೆಂಗ್ವಿನ್ ಒಬ್ಬಳೆ ಕೂತು ಮಾತಾಡ್ತಿದ್ಯಾ ಒಂದು ಕಾಲ್ ಮಾಡಿರ್ತಿದ್ರೆ ಓಡೋಡಿ ಬರ್ತಿದ್ದೆ ಅಲ್ಲ ಕೂತ್ಕೊಂಡು ಕಷ್ಟ ಸುಖ ಮಾತಾಡ್ಬೋದಿತ್ತಲ್ಲ ನಾನ್ ಕರೀದೇ ಇದ್ರು ನೀವ್ ಬರ್ತಿರಲ್ಲ ಅದಕ್ಕೆ ಯಾವ ಕರೆನ್ಸಿ ವೇಸ್ಟ್ ಮಾಡ್ಕೊಳ್ಳೋದು ಅಂತ ಸುಮ್ನಾದೆ ಯಾಕಿನಿ ಎಂಓಡಿ ಓಎಸ್ಎಸ್ ಮಾಡ್ಕೊಂಡಿ ಮೂಡ್ ಅಪ್ ಮಾಡ್ಕೊಂಡಿದ್ಯಾ ಅಂತಿದ್ದಾನೆ ಏನಾರ ಪ್ರಾಬ್ಲಮ್ ಇಷ್ಟೊತ್ತಂಕ ಇರ್ಲಿಲ್ಲ ನೀವು ಬಂದ್ರಲ್ಲ ಇನ್ ಶುರು ಆಗತ್ತೆ ಯಾಕಿನಿ ನಾವ್ ನಿಮ್ ಸಹಾಯ ಮಾಡೋಣ ಅಂತ ಬಂದ್ರೆ ನಮ್ಗ ಪಿ ಆರ್ ಓ ಬಿ ಎಲ್ ಎಂ ಅಂತ ಪ್ರಾಬ್ಲಮ್ ಅಂತ ಅಂತಿದ್ದಾನೆ ನಾನ್ ಜಿ ಇ ಟಿ ಓ ಯು ಟಿ ಅನ್ನಕ್ಕಿಂತ ಮುಂಚೆ ಹೊರಟ್ಬಿಡಿ ಗೆಟ್ ಔಟ್ ಅನ್ನಕ್ಕಿಂತ ಮೊದಲ ನಾವು ಹೋಗ್ಬೇಕಂತ ಬನ್ನಿ ಹೋಗುವ ಇನ್ನಿ ಕಲ್ಲ ನಿಂತದಕ್ಕೆ ಮನೆಯೊಳಗೆ ತಂದಿಟ್ಟಿದ್ಯಾ ನಾನು ಏನಾದ್ರೂ ಇಟ್ಕೋತೀನಿ ನಿಮ್ಗೇನ್ರಿ ಅದು ಹಾಗಲ್ಲನ ನಿನಗೆ ಕೋಪ ಬಂದಾಗ ಎಲ್ಲಿ ಮಂಡೆ ಬೆಚ್ಚದಲ್ಲಿ ಇದೇ ಕಲ್ಲಿನಿಂದ ನಿನ್ನ ತಲೆಯನ್ನು ಜಜ್ಜಿಕೊಳ್ತೀಯ ಅಂತ ಭಯ ಹೌದಾ ವಟಾರದಲ್ಲಿರುವ ಒಂದೇ ಒಂದು ಫ್ಲವರ್ಗೆ ಎಲ್ಲಿ ರಿಯಲ್ ಫ್ಲವರ್ ಹಾಕುವ ಪರಿಸ್ಥಿತಿ ಬರ್ತದ ಅಂತ ಅಯ್ಯೋ ನಿಮ್ಮ ಬದುಕಿ ಬಾಳ್ಬೇಕಾದವಣ್ಣ ಮಾತಲ್ಲೇ ಸಾಯಿಸ್ತಿರಲ್ರಿ ಹೋಗ್ರಿ ಇಲ್ಲಿಂದ ನಾ ಹೋಗಕ್ ಬಂದಿರಕಿನಿ ನಿನ್ ಜೊತೆ ಮಾತಾಡಕ್ ಬಂದೆ ಅಯ್ಯೋ ದೇವ್ರೆ ಇವ್ರಿಬ್ರಿಂದ ನನ್ನ ಕಾಪಾಡಪ್ಪ ಭಯ ಪಡ್ಬೇಡ ಮಂದ ಇವ್ರನ್ನ ನಾನ್ ನೋಡ್ಕೊಂತೀನಿ ನೀನ್ ಹೇಗೆ ಇವ್ರನ್ನ ನೋಡ್ಕೊಳ್ತೀಯ ನನ್ಗೆ ರೂಪ ಇಲ್ದಿದ್ರು ಶಕ್ತಿ ಇದೆ ಅದರಿಂದನೇ ಇವ್ರಿಬ್ರು ಬುದ್ಧಿ ಕಲಿಸ್ತೀನಿ ಅಷ್ಟು ಮಾಡು ನಿನಗ್ ಪುಣ್ಯ ಬರುತ್ತೆ ಉಳ್ಳಿ ಇಷ್ಟೊತ್ತಂತ ಕುಟುಂಬದ ದೈವದ ಹತ್ರ ಮಾತಾಡ್ತಾ ಇದ್ಯಾ ನಾನು ಯಾವಾಗ ನಿನಗೆ ಹೊರದದ್ದು ಸುಮ್ಮನಿರ
ಸರಿಯಾಗ್ ಬುದ್ಧಿ ಕಲಿಸ್ದೆ. ನನ್ ಶಕ್ತಿ ಮೇಲೆ ನಿಮ್ಗೆ ಈಗ್ಲಾರು ನಂಬಿಕೆ ಬಂತ? ಬರ್ದೇ ಇರತ್ತಾ ಉರ್ಮಿಳಾ, ನಿನ್ನಿಂದ ನಂಗೊಂದ್ ಸಹಾಯ ಆಗ್ಬೇಕಿತ್ತು. ಏನದು ಕೇಳು? ಜನರೇ ಬರ್ದಿರೋ ಈ ಕ್ಲಿನಿಕ್ಗೆ ಪೇಷಂಟ್ ಗಳು ಬರೋ ತರ ಮಾಡು. ನನ್ ಕೈ ಗುಣದಿಂದ ಅವ್ರ ಕಾಯಿಲೆ ಎಲ್ಲ ವಾಸಿ ಆಗೋ ತರ ಮಾಡು. ಆಯ್ತು, ಇನ್ ಮುಂದೆ ನಿನ್ಗೆ ಬಿಡುವೆ ಇರೋದಿಲ್ಲ. ಆದ್ರೆ ಒಂದ್ ವಿಷಯ. ಏನದು? ಯಾವ್ದೇ ಕಾರಣಕ್ಕೂ ನಾನು ಈ ನೀರಿಂದ ಹೊರಗಡೆ ಬರ್ಬಾರ್ದು. ಬಂದ್ರೆ ನಾನ್ ಮತ್ತೆ 300 ವರ್ಷ ಕಲ್ಲಾಗೇ ಇರ್ತೀನಿ. ಯಾವಾಗ ನೋಡಿದ್ರೆ ಈ ಕಾಯಿ ಮುಂಚೆ ಓಡಾಡ್ತಾ ಇರ್ತೀರಲ್ಲ ಮಾರೇರೆ, ನಿಮ್ಗೆ ಮಾಡ್ಲಿಕ್ಕೆ ಬೇರೆ ಅಂತ ಕೆಲ್ಸ ಇಲ್ವಾ? ಏನವ ಮೀನ ಹಿಂಗಂತೀಯ? ನನ್ನ ತಮ್ಮನ್ನ ಕೆಡಿಸ್ತಾ ಇರೋನು ನಿನ್ ಗಂಡ. ನೀನ್ ನೋಡಿದ್ರೆ ನನ್ನ ತಮ್ಮನೇ ನಿನ್ ಗಂಡನ್ ಕೆಡಿಸ್ತಾ ಇದ್ದಾನೆ ಅನ್ನೋ ತರ ಮಾತಾಡ್ತೀಯ? ಒಟ್ಟಿಗೆ ಇದ್ಮೇಲೆ ಯಾರಾದ್ರೂ ಒಬ್ರು ಕೆಡ್ಲೇಬೇಕಲ್ಲ ಮಾರೇರೆ. ಓ ಜಾಮವ, ನಾವು ಯಾವತ್ತೂ ಕೆಡುದಿಲ್ಲ, ಆದ್ರೆ ಇವತ್ತು ಎಂತ ಆಯ್ತು ಗೊತ್ತುಂಟ? ಅದೇನು ಅಂತ ಬಾಯ್ ಬಿಟ್ಟು ಹೇಳಿದ್ರೆ ಅಲ್ವ ಗೊತ್ತಾಗೋದು. ಇಷ್ಟ ಆಯ್ತು ಈ ಕತ್ತಿನೆಲ್ಲ ನಂಬೇಕಾ? ನಾವೇನ್ ನಿಮ್ ಕಣ್ಣಿಗೆ ಕೆಲಸ ಇಲ್ಲದೆ ಫ್ರೀ ಶೋ ನಡೆಸ್ಲಿಕ್ಕೆ ಬಂದಾರ ಅಂತ ಕಾಣಿಸ್ತೀವ? ಇಲ್ರಿ ರೇಣುಕವ್ರ, ನಾತನ ಹೇಳುದು ಕರೆ ಐತಿ. ಹೋಗುವಾಗ ಚಲೋನ ಇದೀವ್ರಿ, ಅಲ್ಲಿ ಹೋದ್ಮೇಲೆ ಜಗಳಾಡಕ್ ಶುರು ಮಾಡಿದೀವ್ರಿ, ಹೊರ ಬಂದ ಕೂಡ ಮತ್ ಮಾಮೂಲಿನೇ ಇದೀವ್ರಿ. ಯಪ್ಪ ಮೂರ್ಖ ಕಂದ, ಮೂರ್ಖ ಕಂದ ಅಲ್ರಿ ಮುಕುಂದ. ಮದ ಕಂದ ಬಿಡ್ಲಿ ಬಾಂಟೆ, ನಿಮ್ ಇಬ್ಬರಿಗೂ ಡಾಕ್ಟರ್ ಹುಚ್ಚಿರೋದ್ ಅನಿಸ್ತದ. ಅದಕ್ಕ ಆಕೆ ಎತ್ತರ ಹೋದಾಗ ಇಬ್ರು ಅದನ್ನ ಮಾಡ್ಕೊಂಡ್ ಬಂದಿರ್ತೀರಿ. ಏನ್ರಿ ಅದು? ಅದಲ್ಲಿ ಜಗಳ ಮರತ್ತಲ್ಲ, ಅದೆಲ್ಲ ಎಂತ ಇಲ್ವಾ? ಆ ಕಿನ್ನಿ ಯಾರ ಹತ್ರ ಮಾತಾಡಿ ನಮಗೆ ಬುದ್ಧಿ ಕಲಿಸಿದ್ರೆ ಪುಣ್ಯ ಬರ್ತದೆ ಅಂತ ಹೇಳಿದ್ಲು. ನಾವಲ್ಲಿ ಎಲ್ಲ ಹುಡುಕಿದ್ರು ಯಾರಿರ್ಲಿಲ್ಲ, ಆಮೇಲೆ ನಾವು ಒಟ್ಟರೆ ಸಿಕ್ಕಿತ್ತಾಡಿದ್ದು. ಸ್ಟೋರಿ ತುಂಬಾ ಚೆನ್ನಾಗಿದೆ ಕಣ್ರು. ಯಾವಾಗ್ಲೂ ಟಿ ಆರ್ ಪಿ ಇಂದ ಸ್ಟಾರ್ಟ್ ಕೊಟ್ಟು ಟ್ರೈ ಮಾಡ್ರು, ಒಂದ್ ಅವಕಾಶ ಸಿಕ್ಕರು ಸಿಗ್ಬಹುದು. ನಮ್ಮ ಮಾತಿನ ಮೇಲೆ ನಿಮ್ಗೆ ನಂಬಿಲ್ಲಲ್ಲ? ನಂಬು ಅಂತ ಮಾತಾಗಿದ್ರೆ ನಂಬ್ತಿದ್ದೆ, ಆದ್ರೆ ನಿಮ್ಮಂತ ಟುಬಾಕೋರ್ಗಳು ಮಾತು ಕೇಳ್ತಾ ಇದ್ರೆ ತಲೆನೋವು ಬರ್ತಾ ಇದೆ. ಬಾರ ಮರ್ಕೊಳಿ ಹೋಗೋಣ. ನೀವಾದ್ರೂ ನನ್ನ ಮಾತನ್ನು ನಂಬಿರಾ? ನೀವೆಂತ ಡೌ ಮಾಸ್ಟರ್ ಅಂತ ನಮಗ್ ಗೊತ್ತುಂಟು ಮಾರೇರೆ, ಏನೋ ಕೆಲಸ ಆಗ್ಬೇಕಂತ ಅನಿಸ್ತಾ ಉಂಟು, ಅದಕ್ಕೆ ಈ ನಮ್ಗೆ ಕತೆ ಕಟ್ಟಿ ಹೇಳ್ತಾ ಇದ್ದೀರಾ? ಎಂತ ದೂಪೆ ಕೂಡ ಇಲ್ಲ ಮಾರೈತಿ, ನಾನು ಹೇಳ್ತಿರೋದು ನಿಜವ. ನಿನ್ನ ಗಂಡ ಮನೆಗ್ ಬಂದ್ಮೇಲೆ ತಲೆ ಮೇಲೆ ಲಿಂಬೆ ಹಣ್ಣಿನ ರಸ ಹಾಕಿ ಗಸ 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 ತಿಕ್ಕಿ ಜಳಕ ಮಾಡ್ಸ, ಯಾವ್ದಾರು ಗಾಳಿ ಸೋಕಿದ್ರೆ ಬಿಟ್ಟು ಹಾಕ್ತದ. ಉರ್ಮಿಳಾ, ನಿನ್ನಿಂದ ತುಂಬಾ ಉಪಕಾರ ಆಯ್ತು. ನನ್ ಕ್ಲಿನಿಕ್ ಗೆ ಪೇಷಂಟ್ ಗಳ ಮೇಲೆ ಪೇಷಂಟ್ ಗಳು ಬರ್ತಿದ್ದಾರೆ, ಇಷ್ಟೊಂದ್ ಪೇಷಂಟ್ ಗಳನ್ನ ನೋಡಿ ತುಂಬಾ ಖುಷಿ ಆಗ್ತಿದೆ. ಇದೇನ್ ಮಂದ, ನನಗಿನ್ನು ನರರೂಪ ಬರ್ಲಿ, ನಿನ್ನ ಯಾವ ಮಟ್ಟದ ತಗೊಂಡ್ ಹೋಗ್ತೀನಿ ನೋಡ್ತಾ ಇರ. ನನ್ ಕಷ್ಟಕ್ಕೆ ಯಾರು ಇಲ್ಲ ಅನ್ಕೊಂಡಿದ್ದೆ, ಆದ್ರೆ ನೀನ್ ಬಂದೆ. ನೀನ್ ಕಲ್ಲಾಗಿದ್ರು ನನ್ ಪಾಲಿನ ದೇವ್ರಾಗ್ಬಿಟ್ಟೆ. ಮನ್ನಾ ಮನ್ನಾ, ಯಾರ ಹತ್ರ ಮಾತಾಡ್ಲಿಕ್ಕೆ? ಫೋನಲ್ಲಿ ಮಾತಾಡ್ತಿದ್ದೆ ಅಕ್ಕ. ಕೈಯಾಗ ಫೋನ್ ಇಲ್ಲ, ಅದ್ ಹೆಂಗ್ ಮಾತಾಡ್ತಿ? ಆ ವಿಷಯ ಬಿಡು, ಈಗ ಬಂದ್ ವಿಷಯ ಏನಂತ ಹೇಳ. ಏನಮ್ಮಂದ ಇಷ್ಟು ಬಿಸಿ ಆಗ್ಬಿಟ್ಟಿ, ನಿನ್ನಿಂದ ಪೇಷಂಟ್ ಮೇಲೆ ಪೇಷಂಟ್ ಬರ್ಲಿಕ್ಕತ್ತಾರು. ನಾ 3 ಸಲ ಬಂದೆ, ಪೇಷಂಟ್ ಇದ್ದದ್ ನೋಡಿ ವಾಪಸ್ ಹೋದೆ. ಇದೆಲ್ಲ ಹೆಂಗ? ಎಲ್ಲ ನನ್ ಕಲ್ಲಿನ ಗುಣ. ಕುಲ್ಗುಣ ಕಾಲ್ಗುಣ ಕೇಳಿ, ಇದೇನ ಕಲ್ಗುಣ? ಅದೆಲ್ಲ ನಿಂಗ್ ಹೇಳಿದ್ರು ಅರ್ಥ ಆಗೋದಿಲ್ಲ. ಇವಾಗ ಯಾವ ನೋವ್ಗೆ ನಿಂಗ್ ಔಷಧಿ ಕೊಡ್ಬೇಕು? ನನಗ್ ಯಾವ ರೋಗನೂ ಇಲ್ಲ. ಟೀಲರ್ ದಾನಪ್ಪ ಅವರು ಹೊಸ ಸೀರೆ ತರ್ಸಾರು, ಅವ್ಕ 1000 ರೂಪಾಯಿ ಆಗ್ತದ. ನಿನಗ್ ಯಾರ ಕಡೆ ಅಂದರೆ ಸಾಲ ಕುದುರ್ತದ ನಂತ ಕೇಳಿಕ್ ಬಂದೆ. ಬೇರೆಯವ್ರು ಹಾಕಕ್ಕ ನಾನೇ ನಿಂಗ್ ದುಡ್ಡು ಕೊಡ್ತೀನಿ. ಏನ್ ಕಿಂಡ ಅಲ್ಲ, ರಿಯಲ್ ಕಾಮಿಡಿ ಅಲ್ಲ. ಮೊದ್ಲೆಲ್ಲ ಪೇಷಂಟ್ ಇಲ್ಲ ಅಲ್ಲಿ ನಾನಾ ಮಾಡ್ಕೋತಾ ಇರ್ತಿದ್ದಿ, ಈಗ ಪೇಷಂಟ್ ಬಂದ್ ಪೇಷಂಟ್ ಬರ್ಲಿಕ್ಕಂತ ಫೋನ್ಸ್ ಕೊಡ್ತಿ. ತಿಂಗೋಕ ನಾನೇನ್ ಫೋನ್ಸ್ ಕೊಡ್ತಿಲ್ಲ, ದುಡ್ಡು ಬೇಕಂತ ಕೇಳ್ತಿದ್ದೀನಿ. ಈಗೇನು ದುಡ್ಡು ಬೇಕೋ ಬೇಡವೋ ಕೊಡ್ತಾನೆ? ಆಗ ನಾಕ್ ಬಾರಲ್ಲಿ ಕೊಡ್, ಸ್ವಲ್ಪ ಹೊತ್ತು ಆ ಕಡೆ ಇರೋ.
ಸುದ್ದಿಯಲ್ಲವಾ ರೊಕ್ಕ ಕೊಡೋ ಮಾಡವ वापस दिन लेट नडीतर कष्ट कलवातन इन दिवस आदमेल गोत्तागुत्ते मंदा इवत दिवस कणे नाळे ना नीरिंद होरगडे बर्तिदागे निंतर मनुष्यलागिबिडतीनि नगु तुंबा क्यूरियोसिटी इदे निन् हेगिद्या अंत ना नोडलेबेकु निज हेळबेकु अंद्रे निन्ने सुंदरवागिल्ल आदरू बेजारागुवंत रूप अल्ल रूपक्किंत गुण मुख्य कणे नीनेनादरू नंतर आगिबिट्रे ननगोब्लु ओळ्ळे गेळ्ति सिक्ताळे उर्मिळा निन् लव स्टोरी हेळु अदन्न कल्लिन रूपदिंद आचे बंद मेले हेळ्तीनि ನಿನ್ ಕಲ್ಲಾಗಿ 300 ವರ್ಷ ಆಯ್ತಲ್ಲ ನಿನಗೆ ವಯಸ್ಸಾಗಿರಲ್ವಾ ಅಯ್ಯೋ ದಡ್ಡಿ ನಾವು ಋಷಿಪುತ್ರಿಯರು ನಮಗೆ ವಯಸ್ಸಾಗೋದೇ ಇಲ್ಲ ಅದು ಅಲ್ಲದೆ ನಾನು ಕಲ್ಲಾದಾಗ ನನಗೆ ಇನ್ನು ನಿನ್ನ ವಯಸ್ಸು ದಾಟಿರಲಿಲ್ಲ ಒಳ್ಳೆದಾಯ್ತು ಬಿಡು ಆ ಕಾಡಿನ ಹುಡುಗಿ ಆಗಿದ್ದೆ ಈಗ ನಾಡಿನ ಹುಡುಗಿ ಆಗ್ತೀಯ ಮಂದ ನೀನ್ ಯಾರನ್ನು ಪ್ರೀತಿ ಮಾಡಿಲ್ವಾ ನನಗೆ ಅದರಲ್ಲೆಲ್ಲ ಆಸಕ್ತಿನೇ ಇಲ್ಲ ಕಣೆ ಇನ್ನು ಒಳ್ಳೆದಾಯ್ತು ನಮ್ಮ ಕಾಲದಲ್ಲಿ ಶಾಪ ಕೊಡ್ತಾ ಇದ್ರು ನಿಮ್ಮ ಕಾಲದಲ್ಲಿ ಪಾಪನ ಕೊಟ್ಟು ಕೈ ತೊಳ್ಕೊಂತಾರೆ ತುಂಬಾ ವಿಷಯ ತಿಳ್ಕೊಂಡಿದ್ಯಾ ನಾನು ಒಂದ ಕಡೆ ಇದ್ದರೆ ತಾನೆ ಅರ್ಧ ಪ್ರಪಂಚ ಸುತ್ತಕೊಂಡು ನಿನ್ನ ಕಾಲಕ್ಕೆ ಸಿಕ್ಕಿದೀನಿ ನಮ್ಮ ನಾಡು ಅಂತದು ಎಂತ ಪಾಪ ಇದ್ರು ತೊಳೆದು ಹೋಗ್ಬಿಡುತ್ತೆ ಕರುನಾಡ ಅಂದ್ರೆ ಕರುಣೆ ಇರೋ ನಾಡು ಇಂತ ನಾಡಲ್ಲಿ ನನಗೆ ಮರುಜನ್ಮ ಸಿಕ್ತರದು ನನ್ನ ಪುಣ್ಯ ಮಂದ ಒಂದು ವಿಷಯ ಏನದು ಇವತ್ತು ಈ ಕಲ್ಲಿನ ರೂಪ ಕೊನೆ ಆಗ್ತಾ ಇರೋದ್ರಿಂದ ನನಗೆ ಯಾವ ರೀತಿ ಶಕ್ತಿಯೂ ಇರಲ್ಲ ಅದಕ್ಕೆ ನೀನು ಹುಷಾರಾಗಿ ನೋಡ್ಕೋಬೇಕು ನೀ ಏನು ಚಿಂತೆ ಮಾಡಬೇಡ ಕಣೆ ನಿನ್ನನ್ನ ನಾನು ಜೋಪಾನವಾಗಿ ನೋಡ್ಕೋತೀನಿ ಓಯ್ ಕಾಯ್ ಮುಂಚಿ ನೀನು ಹೇಳ್ತಿರೋದು ನಿಜವನ ನಾ ಸುಳ್ಳು ಹೇಳಿ ಯಾ ಜೀವೋ ಹೇಳಿ ಎಂಇಡಿ ಹೇಳ್ತೋಳ್ಳಿರಿ ಸುಳ್ಳು ಹೇಳಿ ಯಾವ ಗೋಲ್ಬೇಡ್ರು ತಗೊಳ್ಳಿ ಅಂತಿದಾನೆ ನಾಕಿ ಕಲ್ ಜೊತೆ ಮಾತಾಡೋದನ್ನ ಕಣ್ಣಾರೆ ನೋಡೇನಿ ಕಿವಿಯಾರ ಕೇಳೀನಿ ಏ ಹಾಯ್ ಬಿಡು ಪಪ್ಪಾಯಿ ನಿನ್ನ ಕಣ್ಣ ಕಿವಿ ಎರಡು ಬರಬರದವ ಏರಿ ಸರ್ವನಾಮ ಅದೇನ್ ಮಾತಾಡ್ತಿರಿ ಏ ನಿರ್ನಾಮ ತಲಿಗೆ ಬಂದು ಪ್ರಶ್ನೆನ ಕೇ ತಿಳ್ಕೊಳ್ಳಕ್ಕೆತ್ತೀನಿ ಹೇಳಿ ನಿನ್ನ ಎಲ್ಲ ಬರಬರದವ ಕೈ ಕಟ್ ಬಾಯ್ ಮುಚ್ ಬಿಡ್ಕೋ ಕೈ ಕಟ್ ಬಾಯ್ ಮುಚ್ ಅಗೋಳಿ ಸಿದ್ಲಿಗ್ಗು ಅಂಡಾಳಮ್ಮ ಮುಕುಂದ ಆ ಕಲ್ ಮಾತಾಡೋದು ನೀ ಕೇಳಿಸ್ಕೊಂಡೇನ ಅಕ್ಕಿ ಕಲ್ಲ ಜೊತೆ ಮಾತಾಡೋದನ್ನ ಅಷ್ಟೇ ಕೇಳಿಸ್ಕೊಂಡಿರಿ ಕಲ್ಲ ಮಾತಾಡೋದನ್ನ ನಂಗೆ ಕೇಳಿಸ್ಲಿಲ್ಲರಿ ಅಲ್ಲೋ ಅಕ್ಕಿ ನೀನ್ ತಲಿ ಕೆಡಿಸ್ಲಿಕ್ಕೆ ಹಂಗ್ ಮಾಡಿರಬಹುದಲ್ಲ ರೀ ರೇಣುಕಾವ್ರ ಇಲ್ಲಿ ಮನಿ ಒಳಗೆ ಬರ್ತದಂದ್ರೆ ಬಲಿ ಒಳಗೆ ಕಾಯ್ಸೂರಾಕ್ ಇಡ್ತಾರ್ರಿ ಇಲ್ಲಿ ಬರೋದ ಗೊತ್ತಿಲ್ಲ ಅಂದಮೇಲ ಸುಮ್ಮನೆ ಕಾಯಕ್ಕೆ ಹಾಳು ಮಾಡ್ತಾರ್ರಿ ಚಟ್ನಿ ಮಾಡ್ಕೊಂಡು ತಿಂದು ಬಿಡ್ತಾರ ಇದು ಹಂಗ ನಾ ಬರೋದ ಅಕ್ಕಿ ಗೊತ್ತಿಲ್ಲ ಅಂದಮೇಲ ಅಕ್ಕಿಯಾಕ್ ನನ್ ತಲಿ ಕೆಡಿಸೋ ಪ್ರಯತ್ನ ಮಾಡ್ತಾಳ ಓಬೋ ಕುಳ್ಳ ಪುಟ್ಟಳ್ಳಿ ನಿನ್ನ ಐಡಿ ಅಂತ ಹೇಳಿ ಈಗ ನನ್ನ ಮಂಡೆಗೆ ಪೊಕ್ಕಿತ ಇನ್ನಿ ಒಬ್ಬಳೆ ಕಲ್ಲಿನೊಟ್ಟಿಗೆ ಮಾತಾಡ್ತಾ ಇದ್ದಾಳೆ ಅವಳಿಗೆ ಮರಳು ಹಿಡಿದೆ ಅಂತ ಹೇಳಿ ಸುಳ್ಳು ಸುದ್ದಿ ಅಬ್ಬಿಸಿ ನಾವು ಯಾರು ಅವಳ ಕಡೆಗೆ ತಿರುಗಿ ನೋಡಬಾರದು ಹಾಗೆ ಮಾಡಬೇಕಂತ ಇದ್ದಲ್ಲಲ್ಲ ಈಗ ನಿನ್ನ ಮಾತನ್ನು ಈ ಪೆಟ್ಟಿಗೆ ಮೀನ ಹೋಗೋದ ಆದ್ರೆ ಈ ಮೀನನ ಅಂತ ನಂಬೋದಿಲ್ಲ ಎಂತ ಮಾತಾಡ್ತೀನಿ ಅಂತನ ಇಂತ ಔಷಧ ನಾ ಸುಳ್ಳು ಹೇಳಿ ನಾನು ಅಕ್ಕಿನ ಪ್ರೀತಿಸ್ಲಿಕ್ಕೆ ಆಕಿ ಸಂಬಂಧ ನಾವು ಚಕನ್ ಹೊರತು ಅಕ್ಕಿನ ಹುಚ್ಚನ್ನು ಮಾಡಂಗಿಲ್ಲ ಲೇ ಮುಟ್ಟಾಳ ನೀನು ಹುಚ್ಚಿಡಿಸ್ಕೊಳ್ಳೋದಲ್ಲ ಕಣೋ ನೀನ ಅವಳ ಬಗ್ಗೆ ಮಾತಾಡ್ತಿರೋ ರೀತಿ ನೋಡಿದ್ರೆ ಆಲ್ರೆಡಿ ಹುಚ್ಚ ಆಗ್ಬಿಟ್ಟಿದ್ಯಾ ಅನ್ನಿಸ್ತಿದೆ ರೀ ಡಿಪಿ ಅವರೇ ದಂಡ ಪಿಂಡ ಅಲ್ಲ ಕಣಯ್ಯ ಎಂಪಿ ನೀವು ದಂಡ ಪಿಂಡನ ಬಿಡ್ರಿ ಪಾಪಂ ಹೇಳಿಕತ್ತದ ಕರೆಯೋ ಸುಳ್ಳು ಅಂತ ನಾವು ಕೂಲಂಕುಶವಾಗಿ ತನಿಖೆ ಮಾಡ್ಬೇಕ್ರಿ ಅದನ್ನ ಬಿಟ್ಟು ಪಾಪ ಕಂದನ ಮೇಲೆ ನಾವು ಗೂಬೆ ಕೂರಿಸಿದ್ರೆ ಹೆಂಗ್ರಿ ನೀವು ಒಬ್ಬರ ನನ್ನ ಅರ್ಥ ಮಾಡ್ಕೊಂಡ್ರಲ್ರಿ ಮೈಲಾರಪ್ಪನವ್ರ ಹೌದ್ರಿ ಮುಕುಂದ ಹೇಳಿಕತ್ತದ ಬರಬರ್ದರಿ ನಿನ್ನ ನಾ ರೊಕ್ಕ ಕೇಳಿಕ ಆಕಿ ಮನಿಗೆ ಹೋದಾಗ ಆಕಿ ಒಬ್ಬಕ್ಕೆ ಮಾತಾಡ್ಲಿಕ್ಕತ್ತಿದ್ರಿ ಮಂದ ಯಾಕೆ ಹಿಂಗ ಒಬ್ಬಕ್ಕೆ ಮಾತಾಡ್ಲಿಕ್ಕತ್ತಿ ಅಂತ ಕೇಳಿದ್ರ ನನಗೆ ಏನೇನೋ ಹೇಳ ಮಾತು ಮರ್ಸ್ಬಿಟ್ಟಿದ್ರಿ ಯಾವಾಗೂ ರೊಕ್ಕ ಇಲ್ಲ ಅಂತ ಹೇಳಕ್ಕಿ ನಾ ಕೇಳ್ಸಲ ರೊಕ್ಕ ಕೊಟ್ಬಿಟ್ಟಿದ್ರಿ ಕಲ್ಲು ಮುಟ್ಲಿಕ್ಕ ಅಂತ ಹೋಗಣ ಅಕ್ಕ ಮುಟ್ಬೇಡ ಅಂದ್ಬಿಟ್ಟಿದ್ರಿ ಇದೆಲ್ಲ ನೋಡ್ಲಿಕ್ಕತ್ರ ಮುಕುಂದ ಹೇಳಿಕದ ಖರ ಅನಿಸ್ತದ್ರಿ ಯಾ ತಡ ಮಾಡೋದು ಇವ್ನ್ ಬಿತ್ತಿರೋ ಹುಳ ನಿಜನೋ ಸುಳ್ಳು ಅಂತ ನೋಡ್ಕೊಂಡ್ ಬಂದ್ಬಿಡೋಣ ನೀವು ನೋಡ್ತಾ ಇದ್ದೀರಾ ಸುವರ್ಣ ನೋಡಿದ್ರೆ ಗೊತ್ತಾಗ್ತದೆ ಬಿಡ ಬಜ್ಜಿ ಎರಡೇ ದಿವಸದಲ್ಲಿ ಕಂಡ ಬಟ್ಟೆ ಬದಲಾಗಿದೀಯಾ ಅಲ್ಲ ಕಿನ್ನಿ ಈ ನಿನ್ನ ಬದಲಾವಣೆಗೆ ಕಾರಣ ಅಂತ ಕೇಳ್ಬೋದಲ್ಲ ಅದನ್ನ ಹೇಳಕ್ ಆಗೋದಿಲ್ಲ ಹೇಳಿದ್ರು ಕಲ್ ಮನ್ಸಿರೋರ್ಗ ಅರ್ಥ ಆಗ
ಅದಕ್ಕೆ ನಿನ್ನ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಈ ಕಲ್ಲಿನೊಟ್ಟಿಗೆ ಕೊಂಜಿಲ್ತಾ ಇದೀಯಾ? ಓ ಚಿಂಗ್ಲಿ ಮುಂಗ್ಲಿ, ಬೇರೆ ಆದ್ರ ಬಗ್ಗೆ ಆದ್ರೂ ಮಾತಾಡಿ, ಕಲ್ಲಿನ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ನನಗೆ ಕೆಟ್ಟ ಕೋಪ ಬರುತ್ತೆ. ಅಂದ್ರೆ ನಿನಗೆ ನಮಗಿಂತ ಈ ಕಲ್ಲೇ ಜಾಸ್ತಿ ಆಗೋಯ್ತಾ? ಇದು ಯಾವ ಸೀಮೆ ಕಲ್ಲು? ಈ ಬೋನರ್, ಈ ವಿಷಯ ಬಿಟ್ಟು ಬೇರೆ ವಿಷಯ ಮಾತಾಡೋ ಹಾಗಿದ್ರೆ ಮಾತಾಡಿ, ಇಲ್ಲ ಅಂದ್ರೆ ಎಲ್ಲರೂ ಎದ್ದು ಹೋಗಿ. ಹೋಗ್ಲಿ ಬಿಡು ಮಂದ, ಊತರ ನೀನೇ ನಮ್ ಜೊತೆ ಇರುವಾಗ ಕಲ್ಲ ಬಗ್ಗೆ ಮಾತಾಡಿ ಆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು? ಹೀಗಾಗಿದ್ರೆ ಬರ್ಬಾದ್ ಬಡಾವಣೆ ನಾವು ಒಂದು ರೌಂಡ್ ಸುತ್ತ ಹಾಕೊಂಡು ಬರೋಣ, ಬರ್ತೀಯೇ? ನಾನು ಇವತ್ತಂತೂ ಎಲ್ಲೂ ಹೊರಗೆ ಬರೋದಿಲ್ಲ. ಯಾಕಿನಿ, ಯಾವ್ದಾರ ವ್ರತ ಮಾಡ್ಲಿಕ್ಕೆ ಇದ್ದೇವೆ? ಹೌದು, ಕೂತ ಜಾಗದಲ್ಲೇ ಕೂರೋ ವ್ರತ ಮಾಡ್ತಿದ್ದೀನಿ. ಬೆಳಗ್ಗೆ ಟಿವಿ ನಲ್ಲಿ ಸಿಂಹ ರಾಶಿ ಅವ್ರಿಗೆ ವ್ರತ ಮಾಡ್ಬೇಕು ಅಂತ ಹೇಳಿದ್ರು, ಅದಕ್ಕೆ ನಮ್ದು ಅದ ರಾಶಿ ನಂದಿದೆ ಕುತ್ಕೊಂಡು ವ್ರತ ಮಾಡ್ಲೇನ? ಏನು ಬೇಕಾಗಿಲ್ಲ, ಈ ವ್ರತನ ನಾನು ಒಬ್ಳೆ ಮಾಡ್ತೀನಿ, ಬೇರೆ ಯಾರ ಜೊತೆನೂ ಶೇರ್ ಮಾಡ್ಕೊಳಕ್ ನಂಗೆ ಇಷ್ಟ ಆಗೋದಿಲ್ಲ. ಓಯ್, ಈ ವ್ರತ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳ, ನಾನು ಕೂಡ ಮನೆಗೆ ಹೋಗಿ ಮಾಡ್ತೇನೆ. ಅಕ್ಕ, ಮೊದಲು ನನಗ್ ವರ್ಕೌಟ್ ಆಗ್ಲಿ, ಆಮೇಲೆ ನಿನಗೆ ಹೇಳ್ತೀನಿ. ಓಯ್, ನೀನು ಕಂಡಾಬಟ್ಟೆ ಬದಲಾಗಿದ್ಯಾ? ಯಾಕೋ ನಮ್ಮಿಂದ ತುಂಬಾ ದೂರ ಆಗ್ತಿದ್ಯಾ ಅಂತ ಅನಿಸ್ತಾ ಉಂಟು. ಸೂಜಿ ಮಲಗೆ ತರ ಇದ್ದಿದ್ರೆ ಹತ್ರ ಇಟ್ಕೋಬಹುದಾಗಿತ್ತು, ಆದ್ರೆ ಕಣ್ಣು ಚುಚ್ಚ ಸೂಜಿ ಆಗಿರೋದ್ರಿಂದ ದೂರನೇ ಇಡ್ತೀನಿ. ಅದನ್ನೇನಾದ್ರೂ ಮುಟ್ಟಿದ್ರೆ ಕೈ ಮುರಿದು ಹಾಕ್ಬಿಡ್ತೀನಿ. ಕಲ್ಲನ್ನು ಮುಟ್ಟಿದ್ರೆ ಅಷ್ಟೊಂದು ಬೆಚ್ಚಿ ಎಂತದಕ್ಕೆ ಆಗ್ತೀಯ ಪೆಂಗ್ವಿನ್? ಇದನ್ನೆಂತಾದ್ರೂ ನೀನು ಕಟ್ಟಿಸುವ ಆಸ್ಪತ್ರೆ ತಳಪಾಯಕ್ಕೆ ಉಪಯೋಗಿಸ್ಬೇಕಂತ ಇದೆಯಾ? ಹಾಗೇನು ಇಲ್ಲ, ನೀವೇನಾದ್ರೂ ನನ್ ಮೇಲೆ ಕಣ್ಣು ಹಾಕಿದ್ರೆ ಆ ಕನ್ನಡಕನ ಹೊಡೆದಾಕ ಇಟ್ಕೊಂಡಿದ್ದೀನಿ. ಬೇಡ ಬಿಡು ಮಾರೈತೆ, ಈ ಕನ್ನಡಕದ ಕಣ್ಣಿನಿಂದ ಇನ್ನು ತುಂಬಾ ಪೆಂಗ್ವಿನ್ ಅನ್ನು ನೋಡ್ಬೇಕಂತ ಉಂಟು. ನಿಮ್ಗದ್ ಬಿಟ್ರೆ ಬೇರೆ ಇನ್ನೇನ್ ಕೆಲಸ ಇದೆ ಹೇಳಿ? ಇನ್ನು ಕೊಟ್ಟರೆ ಬೇರೆ ಕೆಲಸ ಕೂಡ ಮಾಡ್ತೇನೆ, ಎಂತಾದ್ರೂ ಕೆಲಸ ಇದ್ರೆ ಕೊಡ. ನೋಡಿ, ನಂಗೆ ತುಂಬಾ ಕೆಲಸ ಇದೆ, ದಯವಿಟ್ಟು ಇಲ್ಲಿಂದ ಎದ್ದು ಹೋಗಿ. ನಿಂಗ್ ಆಡ್ಲಿಕ್ಕೆ ಈ ಕಲ್ಲ ಕಾರಣ ಅನಿಸ್ತದ, ಮೊದ್ಲು ಇಲ್ಲಿಂದ ಇನ್ನು ಹೊರಗೆ ಹಾಕ್ಬೇಕು, ಆಗ ನೀವು ಬರಬ್ಬರ ಆಗ್ತಿ. ಬೇಕಾದ್ರೆ ನಿಮ್ಮನ್ ಹೊರಗಡೆ ಹಾಕ್ತೀನಿ, ಆದ್ರೆ ಈ ಕಲ್ಲನ್ ಮಾತ್ರ ಹೊರಗಡೆ ಹಾಕೋದಿಲ್ಲ. ಏನ್ ಮಂದ, ನಮ್ಮನೆಯಲ್ಲಿ ಇದ್ಕೊಂಡು ನಮ್ಮನೆ ಹೊರಗಡೆ ಹೋಗಿ ಅಂತೀಯೇ? ನೀನು ಬಾಡಿಯಾಗಿರೋದು ನಮ್ಮ ವಟಾರದಲ್ಲಿ ಇರೋದು ಜ್ಞಾಪಕ ಇದೀ? ಇವತ್ ಒಂದಿನ ಅಷ್ಟೇ, ಈ ಬಾಡ್ಗೆ ನಿಮ್ ಸವಾಸ ಇಲ್ಲ. ನಾಳೆ ಬೆಳಗ್ಗೆ ಆಗಷ್ಟ್ರಲ್ಲಿ ನನ್ ರೇಂಜೇ ಚೇಂಜ್ ಆಗಿರುತ್ತೆ. ಈ ಸಣ್ಣ ಕ್ಲಿನಿಕ್ ಡಾಕ್ಟರ್ ಮಂದಾಕಿನಿ ಆಗಿರೋದಿಲ್ಲ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಚೇರ್ಮನ್ ಡಾಕ್ಟರ್ ಮಂದಾಕಿನಿ ಆಗಿರ್ತೀನಿ. ಚಂದಾಕಿನಿ ಚಂದಾಕಿನಿ ಅಲ್ಲ ರೀ, ಡಾಕ್ಟರ್ ಮಂದಾಕಿನಿ. ಮದಕಿನಿ ಬಿಡವ, ಹಗಲ್ ಕನಸ್ ಕಾಣೋದ್ ತಪ್ಪವ, ನಮ್ಮ ಯೋಗ್ಯತೆ ನೋಡ್ಕೊಂಡನ ಕನಸ್ ಕಾಣ್ಬೇಕು. ಅದ್ ನನ್ಗೂ ಗೊತ್ತಿದೆ ಮೈಲಾರಪ್ಪನವ್ರೇ, ನೀವೇನ್ ಯೋಚನೆ ಮಾಡ್ಬೇಡಿ, ಮೊದ್ಲಿಲ್ಲಿಂದ ಎದ್ದೋಗಿ. ಓ ಲಾಟಿನು, ಒಂದು ಫ್ಲವರಿನ ಹತ್ತಿರ ಹೇಗೆ ಮಾತಾಡಬೇಕು ಎನ್ನುವ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಮೊದಲಿನಿಂದ ಜಾಗ ಖಾಲಿ ಮಾಡು. ಎದ್ದು ಹೋಗ್ಬೇಕಾಗಿರೋರು ನಮ್ಮ ಯಜಮಾನ್ರಲ್ರಿ, ನೀವ್ರಿ. ನೀವು ನೋಡ್ತಾ ಇದ್ದೀರಾ ಸುವರ್ಣ. ನೋಡಿ, ಜಗಳ ಮಾಡಕ್ಕೆ ಇದು ಕಾರ್ಪೊರೇಷನ್ ಆಫೀಸ್ ಅಲ್ಲ, ನನಗೆ ಸ್ಟಡಿ ಮಾಡೋದಿದೆ, ಯಾರು ಡಿಸ್ಟರ್ಬ್ ಮಾಡ್ಬೇಡಿ, ಎದ್ದೋಗಿ. ಹೋಗ್ತೀವಿ ಬಿಡ, ಬಂದಾಗಿಂದ ಎದ್ದೋಗ್ರಿ ಎದ್ದೋಗ್ರಿ ಅಲ್ಲಿ ಕತ್ತಿ ಬಂದ. ಒಂದ್ ನಾಲ್ಕು ಚಲೋ ಮಾತಾಡ್ಬೇಕಿಲ್ಲ, ಮಾತಾಡೋದು ಬಿಡ್ಲಿ ಪ್ರಾಣಿ, ಒಂದ್ ನಾಲ್ಕು ಚಾರೆ ಕೊಡ್ಬೇಕಲ್ಲ. ಕೇಳಿಕೆ ಮಾತು ಕೇಳ್ಕೊಂಬಂದದಕ್ಕ ಮಸ್ತ್ ಮರ್ಯಾದೆ ಸಿಕ್ತ. ಹಂಗ್ಯವಾ, ನಡಿ ನಿಮ್ ಮನೆಯಾಗ ಮಾಡ್ಕೊಡಕ್ಕಂತ. ನೋಡ್ದೆ ಅವ್ರ ಮೇಳ ನನ್ ಬಗ್ಗೆ ಹೇಗ್ ಮಾತಾಡ್ತಾರೆ ಅಂತ, ನನ್ಗನ್ಸತ್ತೆ ಅವ್ರಿಗೆ ನಿನ್ ಮೇಲೆ ಅನುಮಾನ ಬಂದಿರ್ಬೇಕು. ಬರ್ಲಿ ಬಿಡು, ಇವತ್ ಒಂದ್ ದಿವ್ಸ ತಾನೇ, ನಾಳೆ ಎಲ್ಲ ಸರಿ ಹೋಗ್ತೀನಿ. ನೀ ಇಲ್ಲಿದ್ರೆ ತುಂಬಾ ಡೇಂಜರು, ಬಾ, ನಾ ನಿನ್ನ ಸೇಫ್ ಆಗಿರೋ ಜಾಗದಲ್ಲಿ ಇಡ್ತೀನಿ. ದೇವ್ರೆ, ಇವತ್ತು ಊರ್ಮಿಳಾಗೆ ಮರು ಜನ್ಮ ಬರುತ್ತೆ, ಅವಳಿಂದ ನಾನು ಉದ್ಧಾರ ಆಗಿ ಈ ಬಟಾರ್ದವರೆಲ್ಲ ನನ್ ಮಾತ್ ಕೇಳೋ ಹಾಗೆ ಮಾಡಪ್ಪ. ಸಾಮಾನ್ಯವಾದ ಕಲ್ಲಲ್ಲ ಅದು, ಋಷಿಪುತ್ರಿ ಕಲ್ಲು. ಹೌದು, ಅದೇನಾಯ್ತು ಅಂದ್ರೆ, ಅಕ್ಕ ಹಿಡ್ಕೋ, ಇಷ್ಟಾಯ್ತು. ಇವತ್ತೇನಾದ್ರೂ ಆ ಕಲ್ಲ ಇದ್ರಿಂದ ಹೊರಗಡೆ ತೆಗ್ದಿದ್ರೆ ಕನ್ನೆಯಾಗ ಹೊರಗ್ ಬರ್ತಿದ್ಲು. ಉಡುಪಿ ಕೃಷ್ಣ, ಇಂತ ಕೆಲ
ದೋಸೆ ಮಾಡಿಸಿಬಿಟ್ಟಿಯಪ್ಪ. ಈ ಕಣ್ಣಿನಿಂದ ದೇವಕನ್ನಿಯನ್ನು ನೋಡದಾಗೆ ಮಾಡಿಬಿಟ್ಟಿಯಲ್ಲಪ್ಪ. ಯಾಕೆ ತರ ನೀಯಕ್ ಬೇಜಾರ್ ಮಾಡ್ಕೊಂಡಿ? ಈಗಳ ಪಡಿತ ಕುಪ್ಪಿ, ಆ ಕಲ್ಲು ಕಾಣದಿರುವುದಕ್ಕೆ ನಾನೇ ಕಾರಣವ. ನೀವು ಏನ್ರಿ ಮಾಡಿದ್ರಿ ಆ ಕಲ್ಗೆ? ಲೆಂತ್ ಜಾಸ್ತಿ ಬಂದರೂ ವಿಜಿ ಕತ್ತ ಮಾಡಿಸ್ಲಿಕ್ಕೆ ಆಗದ ಒಂದು ಸೀನ್ ಉಂಟು, ನೋಡಿಕೊಂಡು ಬನ್ನಿ. ನಿನ್ನಿಂದಲೇಲ್ವಾ ನಾನು ಮತ್ತು ಬಿಂಬುಳಿ ಜಗಳ ಮಾಡಿದ್ದು? ನಿನ್ನಿಂದಲೇಲ್ವಾ ನನ್ನ ಪೆಂಗ್ವಿನ್ ನಮ್ಮೆಲ್ಲರ ಮೇಲೆ ರೋಪ್ ಹಾಕಿದ್ದು? ನೀನಿದ್ದರಲ್ಲೂ ಅವಳು ಬೆಳೆಯುವುದು, ನೀನೇ ಇಲ್ಲದಿದ್ದರೆ ನನ್ನ ಪೆಂಗ್ವಿನ್ ನನ್ನ ಪೆಂಗ್ವಿನ್ ಆಗಿ ಉಳಿತಾಳೆ. ಸೊ ನಿನ್ನನ್ನು ಮೋರಿಗೆ ಬಿಸಾಡ್ತೇನೆ. ಅಯ್ಯೋ ನಿಮ್ಮ ಎಂತ ಕೆಲಸ ಮಾಡಿದ್ರಿ, ಆ ಕಲ್ಲಿಗೆ ಇವತ್ತು ಶಾಪ ವಿಮೋಚನೆ ಆಗ್ತಿತ್ತು, ಅದಕ್ಕೂ ಕಲ್ಲು ಹಾಕ್ಬಿಟ್ರಲ್ಲ. ಇದು ನಿನ್ನೆ ಹೇಳಿದಂದ್ರೆ ಈ ಗತಿ ಬರ್ತೈತನ? ಅದಕ್ಕ ಅತಿ ಆಸೆ ಗತಿ ಗೇಡು ಅಂತ. ನೀನು ಉದ್ಧಾರ ಆಗ್ಲಿಲ್ಲ, ನಾವು ಉದ್ಧಾರ ಆಗ್ಲಿಲ್ಲ. ಮಂಡೆ ಬಿಟ್ಟೆ ಮಾಡ್ಬೇಡನ ಕುಳ್ಳಿ, ಈಗಲೇ ಹೋಗಿ ಆ ಕಣ್ಣನ್ನು ಹುಡುಕಿ ತರುವ, ಕಣ್ಣಿಯನ್ನಾಗಿ ಮಾಡುವ. ನೀವ್ ಅದನ್ನ ವಾಪಸ್ ತಂದ್ರು ಪ್ರಯೋಜನ ಇಲ್ಲ. ಎಂತದಕ್ಕೆ? ಒಂದ್ಸಾರಿ ಆ ಕಲ್ಲು ನೀರಿಂದ ಆಚೆ ತಂದ್ಮೇಲೆ ಶಾಪ ವಿಮೋಚನೆ ಆಗ